ಪ್ರಿಯ ವೀಕ್ಷಕರೇ, ಯೋಗವನ್ನು ಬೆಟ್ಟದ ಆರೋಗ್ಯ ಕಾರ್ಯಕ್ರಮದಲ್ಲಿ ಗುಣವಾಗದೇ ಇರುವಂಥ ಕಾಯಿಲೆಯಲ್ಲಿ ಇವತ್ತಿನ ವಿಷಯ ಕೆಮ್ಮು. ಏನು ಮಾಡಿದರೂ ಹೋಗೋದಿಲ್ಲ. ದಮ್ಮು ಅಂದ್ರೆ ಗೊತ್ತಲ್ಲ ನಿಮಗೆ, ಬೀಡಿ ಸೇದ್ದವ್ರಿಗೆ ಹೆಂಗೆ ಬರುತ್ತೆ ಆ ಥರ ಬರುತ್ತೆ. ಉಬ್ಬಸ, ಅದು ಅಣ್ಣ ತಮ್ಮಂದಿರು, ದಮ್ಮು ಮತ್ತು ಉಬ್ಬಸ. ಆಮೇಲೇನು ಕೆಮ್ಮು, ದಮ್ಮು, ಶ್ವಾಸ ರೋಗ, ಕಫ, ಗಂಟಲಿನಲ್ಲಿ ಕಫ ಕಟ್ಕೊಂಡಿರುತ್ತೆ ಅಂತ ಇರಬೇಕು. ಅಕ್ಕಪಕ್ಕದವ್ರಿಗೂ ಕಿರಿಕಿರಿ. ನೀವಂತೂ ಬಟ್ಟೆ ಹಾಕ್ಕೊಳ್ಳೋದಿಲ್ಲ, ಅವರು ಎದ್ದೋಗ್ಬಿಡ್ತಾರೆ, ನಿಮ್ಮ ಬಗ್ಗೆ ಅಸಹ್ಯ ಪಟ್ಕೊಳ್ತಾರೆ. ಆಮೇಲೆ ಆವಾಗಲೇ ಹಸಿರು ಅಥವಾ ನೀಲಿ ಅಥವಾ ಹಳದಿಗೆ ಉಗೀತಾ ಇರ್ತೀರ. ಅವು ಉಗಿದ ಮೇಲೆ ಮಣ್ಣು ಮುಚ್ಚೋದಿಲ್ಲ, ಅದು ಬೇರೆಯವ್ರಿಗೆ ಹರಡಲಿ ಅಂತ ಬಿಟ್ಬಿಡ್ತೀರಾ. ಈ ಕಸಬೆಲ್ಲ ಮಾಡಬೇಡಿ. ಇದು ಕೆಮ್ಮು, ದಮ್ಮು, ಉಬ್ಬಸ, ಕಫ, ಆಮೇಲೇನು ನೆಗಡಿ, ಆಮೇಲೇನು ಶೀತ ರೋಗಗಳು, ಆಮೇಲೇನು ಶ್ವಾಸಕೋಶದ ರೋಗಗಳು. ಇದಕ್ಕೆ ತಾತ್ಕಾಲಿಕವಾದ ಪರಿಹಾರ ಏನು? ತಾತ್ಕಾಲಿಕವಾದ ಪರಿಹಾರ, ಮೊದಲು ಎರಂಡ ತೈಲ ಕುಡೀರಿ. ಏರಂಡ ತೈಲ ಅಂದ್ರೆ ಏನ್ರಿ? ಕ್ಯಾಸ್ಟರ್ ಆಯಿಲ್ ರೀ. ಹಾಗಂದ್ರೆ ಏನ್ರಿ? ಔಡ್ಲೆಣ್ಣೆ ಕಣ್ರಿ. ಔಡ್ಲೆಣ್ಣೆ ಅಂದ್ರೆ ಏನ್ರಿ? ಹರಳೆಣ್ಣೆ. ಇದು ಸಾದಾ ಸಿಗುತ್ತೆ ಅಂಗಡಿನಲ್ಲಿ. ಅಥವಾ ತಾವೇ ಹರಳು ಬೀಜವನ್ನು ಹುರಿದು ರುಬ್ಬಿ ನೀರು ಹಾಕಿ ಕುದಿಸಿ ನೀರನ್ನೆಲ್ಲ ತೆಗೆದು ಅಪ್ಪಟ ಎಣ್ಣೆಯನ್ನು ತಾವು ಶೇಖರಿಸಿ ಇಟ್ಕೋಬೋದು. 2 ಚಮಚದಷ್ಟು ತಗೊಂಡು ಒಂದು 10-15 ನಿಮಿಷ ನೀರು ಕುಡಿದು ಆಮೇಲೆ ಏನಾದರೂ ಒಂದು ಲಘು ಆಹಾರ ಮಾಡಿಕೊಡಿ. ಇದರಿಂದ ಏನಾಗುತ್ತೆ? ಹೊಟ್ಟೆ ಶುದ್ಧಿ ಆಗುತ್ತೆ. ಯಾವಾಗ ಹೊಟ್ಟೆ ಶುದ್ಧಿ ಆಗುತ್ತೆ, ನಿಮ್ಮ ಗಂಟಲಿನಲ್ಲಿ ಕಫ ಕಡಿಮೆ ಆಗುತ್ತೆ. ಮತ್ತು ಇದಕ್ಕೆ ಮನೆ ಮದ್ದು ಸ್ವಲ್ಪ ಹೇಳ್ರಿ ಅಂದರೆ, ತುಳಸಿ, ಮೆಣಸು ಕಮ್ಮಿ, ಏಲಕ್ಕಿ ಕಮ್ಮಿ ಹಾಕಬೇಕು, ಪುದೀನ ಹಾಕಿ, ಸೊಪ್ಪು, ಶುಂಠಿ ಹಾಕಿ, ಆಮೇಲೆ ಮೆಂತ್ಯ ಹಾಕಿ, ಆಮೇಲೆ ಜೀರಿಗೆ ಹಾಕಿ, ಆಮೇಲೆ ಧನಿಯಾ ಹಾಕಿ, ಇದನ್ನೆಲ್ಲ ಕೊಟ್ಟಿ ಪುಡಿ ಮಾಡಿ ಏನು ಮಾಡಬೇಕು? ಕಾಯಿಸಬೇಕು. ಹಾಲಲ್ಲಾದರೂ ಹಾಕಿ, ನೀರಲ್ಲಾದರೂ ಹಾಕಿ ಕಾಯಿಸಿ ಬಿಸಿ ಬಿಸಿಯಾಗಿ ಕುಡೀರಿ. ಅದು ಇನ್ನು ಕಂಡೂಷ ಮಾಡಿದರೆ ತುಂಬ ಒಳ್ಳೆಯದು. ಬಿಸಿ ನೀರ ಕಂಡೂಷ ಮಾಡಿ. ಏನಂತಾರೆ ಇದಕ್ಕೆ? ಕಂಡೂಷಾಗೆ ಗಾರ್ಗ್ಲಿಂಗ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ. ಕನ್ನಡದಲ್ಲಿ ಹೇಳಿದ್ರೆ ನಿಮಗೆ ಗೊತ್ತಾಗಲ್ಲ, ಇಂಗ್ಲೀಷು ಬರೋಕ್ಕಿಲ್ಲ. ಆದ್ದರಿಂದ ಈಗ ಕನ್ನಡ ಇಂಗ್ಲೀಷು 2 ಭಾಷೆನಲ್ಲಿ ಹೇಳಿದ್ದೀವಿ. ತಾವೇನು ಮಾಡ್ಕೋಬೇಕು? ಕಂಡೂಷ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ. ಆಮೇಲೆ ಇಲ್ಲಿಗೆ ಬರ್ರಿ, ಬಂದ್ಬಿಟ್ಟು ಔಷಧಿಯನ್ನು ತಗೊಂಡೋಗಿ. ಅಯ್ಯೋ ಬರೋಕ್ಕಾಗಲ್ಲ, ಹಾಸಿಗೆ ಹಿಡಿದ್ಬಿಟ್ಟಿದ್ದಾರೆ, ಕಾರ್ ಮಾಡ್ಕೊಂಡು ಕರ್ಕೊಂಡು ಬರಬೇಡ್ರಿ. ಸುಮ್ಮನೆ ದುಡ್ಡು ವ್ಯರ್ಥ ಮಾಡಿರಿ. ನಮ್ಗೆ ಹೊಟ್ಟೆ ಉರಿತದೆ, ನಿಮ್ಗೆ ಹೊಟ್ಟೆ ಉರಿಯಲ್ಲ. ಹೆಂಗೋ ಕಾಯಿಲೆ ಗುಣ ಆಯ್ತಲ್ಲ ಅಲ್ಲಿ ಯೋಗವನ್ನು ಬೆಟ್ಟದಲ್ಲಿ, ಹೋಗಲಿ ಅಂತ 3,500 ಆಗ್ಬೋದು, 13,500 ಆಗ್ಬೋದು. ಎಲ್ಲೆಲ್ಲಿಂದ ಬರ್ತೀರ? ಬೇಡ. ಆ ರೋಗಿನ ಅಲ್ಲೇ ಬಿಟ್ಟು ಬನ್ನಿ. ಏನೇನು ತಗೊಂಬನ್ನಿ? ವಿವರವಾಗಿ ಆತನ ಸಮಸ್ಯೆ, ಟೆಸ್ಟ್ ರಿಪೋರ್ಟ್ಗಳು, ಆತನ ದುಶ್ಚಟಗಳು, ಆಮೇಲೆ ಮನೆಯವರ ನೋಡಿದ ಹಾಗೆ ಏನೇನು ಸಮಸ್ಯೆ ಇದೆ ಅದು, ಇದನ್ನೆಲ್ಲ ಪಟ್ಟಿ ಮಾಡಿಕೊಂಡು ಒಂದು ವಿಡಿಯೋ, ಒಂದು ಫೋಟೋ, ಇಷ್ಟು ತಗೊಂಬನ್ನಿ. ರೋಗಿನೇ ಬರೋ ಅವಶ್ಯಕತೆ ಇಲ್ಲ. 100ಕ್ಕೆ 90 ಜನ ರೋಗಿಗಳನ್ನು ನಾವು ನೋಡಿಲ್ಲ. 100ಕ್ಕೆ 97 ಜನಕ್ಕೆ, 99 ಜನಕ್ಕೆ ಇಷ್ಟರಲ್ಲೇ ಗುಣ ಆಗ್ತಾಯಿದೆ. ಬುಧವಾರ ಬರಬೇಡ್ರಿ, ಸತಾಯಿಸೋರು ಬರಬೇಡ್ರಿ, ಅರ್ಜೆಂಟ್ ಹೋಗೋರು ಬರಬೇಡ್ರಿ, ಅವಸರ ಪುರುಷರು ಬರಬೇಡಿ, ಗಲಾಟೆ ಮಾಡೋರು ಬರಬೇಡ್ರಿ, ತಾಳ್ಮೆ ಇರೋರು ಮಾತ್ರ ಬನ್ನಿ. ಬುದ್ಧಿಜೀವಿಗಳು, ಬುದ್ಧಿವಂತರು ಮಾತ್ರ ಬನ್ನಿ. ಓದು ಬರಹ ಬರದೇ ಇರೋರು ಬರೋಕ್ಕೆ ಹೋಗ್ಬೇಡ್ರಿ, ಯಾಕೆಂದ್ರೆ ನಮ್ಮ ತಲೆ ತಿನ್ನಬೇಡ್ರಿ. ಆಮೇಲೆ ಸ್ವಲ್ಪ ಓದಿದ್ರೆ ಅರ್ಥ ಮಾಡ್ಕೋಬೇಕು ಅಂಥವ್ರು ಬನ್ನಿ. ಎಷ್ಟು ಸಾರಿ ಓದಿದ್ರು ನಮಗಿದು ನಮಗೆ ಗೊತ್ತಾಗಲಿಲ್ಲ ಅಂತ ಫೋನ್ ಮಾಡ್ತೀರಾ, ಅಂಥವ್ರು ಬರಬೇಡ್ರಿ. ಶುಭಮಸ್ತು.